ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಈ ವಿಡಿಯೋನಲ್ಲಿ ನುಡಿ ಸಾಫ್ಟ್ವೇರನ್ನು ಮ್ಯಾಕ್ ಓ ಎಸ್ನಲ್ಲಿ ಇನ್ಸ್ಟಾಲ್ ಮಾಡೋದು ಹೇಗೆ ಮತ್ತು ಬಳಸೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಡೆಮಾನ್ಸ್ಟ್ರೇಷನ್ ನೋಡೋಣ. ಈ ನುಡಿ ಸಾಫ್ಟ್ವೇರ್ನ ಪ್ರಾಯಶಃ ನೀವೆಲ್ಲರೂ ವಿಂಡೋಸ್ ಓ ಎಸ್ನಲ್ಲಿ ಈಗಾಗಲೇ ಬಳಸಿರ್ತೀರಿ. ಆದರೆ ಮ್ಯಾಕ್ ಓ ಎಸ್ನಲ್ಲಿ ಇದನ್ನು ಇನ್ಸ್ಟಾಲ್ ಮಾಡೋದು ಹೇಗೆ ಮತ್ತು ಬಳಸೋದು ಹೇಗೆ ಅನ್ನೋದ್ರ ಅನ್ನೋದನ್ನು ಪರಿಚಯಿಸೋದಕ್ಕೋಸ್ಕರ ಈ ಡೆಮಾನ್ಸ್ಟ್ರೇಷನ್ ವಿಡಿಯೋ ಮಾಡಿದ್ದೇನೆ. ಮೊದಲಿಗೆ ನಾವೇನು ಮಾಡಬೇಕಾಗತ್ತೆ ಅಂತಂದರೆ, ಗೂಗಲ್ನಲ್ಲಿ ಕಾಗಪ್ಪ ಅಂಥೇಳಿ ಸರ್ಚ್ ಮಾಡಬೇಕಾಗತ್ತೆ. ನಾವು ಈ ಗೂಗಲ್ ಸರ್ಚ್ ಮಾಡಿದ್ರೆ ಕನ್ನಡ ಗಣಕ ಪರಿಷತ್ನ ಒಂದು ಅಧಿಕೃತ ವೆಬ್ಸೈಟ್ ಆದಂಥ www.kagapa.in ಈ ಒಂದು ವೆಬ್ಸೈಟನ್ನು ನಾವು ಓಪನ್ ಮಾಡಿದ್ರೆ ಕನ್ನಡ ಗಣಕ ಪರಿಷತ್ನ ವೆಬ್ಸೈಟ್ನ ಒಂದು ಪುಟ ಓಪನ್ ಆಗುತ್ತೆ. ಅಲ್ಲಿ ನಮಗೆ ನುಡಿ ಕೀಲಿ ಮಣೆ ವಿನ್ಯಾಸ ಇಲ್ಲಿ ಕಾಣಿಸ್ಕೊಡುತ್ತೆ. ಹಾಗೆ ಇದರ ಬಲಕ್ಕೆ ಇಲ್ಲಿ ನುಡಿ ಮ್ಯಾಕ್ ತಂತ್ರಾಂಶವನ್ನು ಇಲ್ಲಿ ಪಡೆಯಿರಿ ಅಂಥೇಳಿ ಒಂದು ಲಿಂಕ್ ಇದೆ. ಕ್ಲಿಕ್ ಟು ಡೌನ್ಲೋಡ್ ಫ್ರೀ ನುಡಿ ಮ್ಯಾಕ್ ಅನ್ನೋ ಲಿಂಕ್ ಇದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ನುಡಿ ಸಾಫ್ಟ್ವೇರ್ ಡೌನ್ಲೋಡ್ ಆಗುತ್ತೆ. ಈ ಡೌನ್ಲೋಡ್ಸ್ನಲ್ಲಿ ನಮಗೆ ಈ ನುಡಿ ಮ್ಯಾಕ್ ಓ ಎಸ್ ಇರುತ್ತೆ. ಅದನ್ನು ಓಪನ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಮೂರು ಫೈಲ್ಸ್ಗಳು ಆ ಫೋಲ್ಡರ್ನಲ್ಲಿ ಕಾಣಿಸ್ಕೊಡುತ್ತೆ. ಒಂದು RTF ಫೈಲ್, ಇದರಲ್ಲಿ ನುಡಿಯನ್ನು ಹೇಗೆ ಬಳಸೋದು ಅನ್ನೋದ್ರ ಬಗ್ಗೆ ಒಂದು ಇನ್ಸ್ಟ್ರಕ್ಷನ್ ಸಿಗುತ್ತೆ. ನುಡಿ ಐಕನ್ಸ್ ಫೈಲ್ ಮತ್ತು ನುಡಿ ಕೀ ಲೇಔಟ್ ಅನ್ನು ಮೂರು ಫೈಲ್ಸ್ಗಳು ಕಾಣಿಸ್ಕೊಡುತ್ತೆ. ಅದರಲ್ಲಿ ಈ ನುಡಿ ಐಕನ್ಸ್ ಮತ್ತು ನುಡಿ ಕೀ ಲೇಔಟ್ ಈ ಎರಡು ಫೈಲ್ಸ್ಗಳನ್ನು ನಾವು ಕಾಪಿ ಮಾಡಿಕೊಂಡು ನಂತರದಲ್ಲಿ ನಮ್ಮ ಕಂಪ್ಯೂಟರ್ನಲ್ಲಿ ಮ್ಯಾಸಿಂತೋಷ್ HD ಏನಿದೆ ಇದನ್ನು ನೀವು ಡಬಲ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಫೈಲ್ಸ್ಗಳು ಫೋಲ್ಡರ್ಸ್ಗಳು ಓಪನ್ ಆಗುತ್ತೆ. ಅಪ್ಲಿಕೇಶನ್ಸ್ ಫೋಲ್ಡರ್ಸ್ ಇದೆ, ಲೈಬ್ರರಿ ಫೋಲ್ಡರ್ ಇದೆ, ಈ ರೀತಿ ಫೋಲ್ಡರ್ಸ್ಗಳು ಓಪನ್ ಆಗುತ್ತೆ. ಇದರಲ್ಲಿ ನಾವು ಲೈಬ್ರರಿ ಫೋಲ್ಡರಲ್ಲಿ ಇದನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಲೈಬ್ರರಿ ಫೋಲ್ಡರ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ನಿಮಗೆ ಲೈಬ್ರರಿ ಫೋಲ್ಡರ್ ಓಪನ್ ಆಗುತ್ತೆ. ಸಾಕಷ್ಟು ಲೈಬ್ರರಿ ಫೋಲ್ಡರ್ಸ್ಗಳು ಈಗಾಗಲೇ ನಿಮ್ಮಲ್ಲಿ ಇನ್ಸ್ಟಾಲ್ ಆಗಿರುತ್ತೆ, ಅದನ್ನು ನೀವು ನೋಡ್ಬೋದು. ಇಲ್ಲಿ ಇದರಲ್ಲಿ ನಾವು ಕೀಬೋರ್ಡ್ ಲೇಔಟ್ಸ್ ಅನ್ನೋ ಒಂದು ಫೋಲ್ಡರನ್ನು ಹುಡುಕ್ಬೇಕಾಗುತ್ತೆ. ನೋಡಿ, ಇಲ್ಲಿದೆ ಕೀಬೋರ್ಡ್ ಲೇಔಟ್ಸ್ ಅಂತೇಳಿ. ಇದನ್ನು ಓಪನ್ ಮಾಡ್ಕೊಳ್ಳಿ, ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಡಬಲ್ ಕ್ಲಿಕ್ ಮಾಡಿಕೊಂಡು ಈಗಾಗಲೇ ಕಾಪಿ ಮಾಡಿರತಕ್ಕಂಥ ನುಡಿ ಸಾಫ್ಟ್ವೇರ್ಗೆ ಸಂಬಂಧಿಸಿದಂಥ ಫೈಲ್ಗಳನ್ನು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. Ctrl-V ಅಂತ ಹೇಳಿದ್ರೆ ಪೇಸ್ಟ್ ಆಗುತ್ತೆ. ನಿಮ್ಮ ಸಿಸ್ಟಮ್ಗೆ ಯಾವುದಾದ್ರೂ ಪಾಸ್ವರ್ಡ್ ಇದ್ದರೆ ನೀವು ಇಲ್ಲಿ ಪಾಸ್ವರ್ಡ್ನ ಹಾಕ್ಬೇಕಾಗತ್ತೆ. ನೀವು ಪಾಸ್ವರ್ಡ್ ಹಾಕಿದ ನಂತರ ಇಲ್ಲಿ ಓಕೆ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಕಾಪಿ ಮಾಡಿದಂಥ ಫೈಲ್ಸ್ಗಳು ಇಲ್ಲಿ ಪೇಸ್ಟ್ ಆಗುತ್ತೆ. ನೋಡಿ, ಈಗ ಪೇಸ್ಟ್ ಆಗಿದೆ. ಈಗ ಸಕ್ಸಸ್ಫುಲ್ ಆಗಿ ನಾವು ನುಡಿಯನ್ನು ನಮ್ಮ ಮ್ಯಾಕ್ ಓ ಎಸ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ನಂತರ ಇದನ್ನು ನುಡಿಯನ್ನು ಎನೇಬಲ್ ಮಾಡೋದು ಹೇಗೆ, ಬಳಸೋದು ಹೇಗೆ ಅಂತೇಳಿ, ಅದಕ್ಕೆ ನಾವಿಲ್ಲಿ ಲ್ಯಾಂಗ್ವೇಜ್ ಪ್ರಿಫರೆನ್ಸಸ್ ಬರಬೇಕಾಗುತ್ತೆ. ಈಗ ನೋಡ್ಬೋದು, ಇಲ್ಲಿ ನಾವು ಲ್ಯಾಂಗ್ವೇಜ್ ಪ್ರಿಫರೆನ್ಸ್ನಲ್ಲಿ ನಾನು US ಇಂಗ್ಲೀಷನ್ನು ಎನೇಬಲ್ ಮಾಡ್ಕೊಂಡಿದ್ದೀನಿ. ನಾನು ನುಡಿಯನ್ನು ಎನೇಬಲ್ ಮಾಡಬೇಕು ಅಂತ ಹೇಳಿದ್ರೆ ಇದರ ಬಾಟಮ್ನಲ್ಲಿ ಓಪನ್ ಕೀಬೋರ್ಡ್ ಪ್ರಿಫರೆನ್ಸಸ್ ಅನ್ನೋ ಒಂದು ಲಿಂಕ್ ಕಾಣಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ವಿಂಡೋ ಓಪನ್ ಆಗುತ್ತೆ. ಈ ವಿಂಡೋನಲ್ಲಿ ನೀವು ಲ್ಯಾಂಗ್ವೇಜಸ್ನ ಆ್ಯಡ್ ಮಾಡ್ಬೋದು ಮತ್ತು ಡಿಲೀಟ್ ಮಾಡ್ಬೋದು. ನಾನೀಗ ಇದರಲ್ಲಿ ಇನ್ಪುಟ್ ಸೋರ್ಸಸ್ ಅನ್ನೋ ಒಂದು ಇದನ್ನು ಎನೇಬಲ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ನುಡಿಯನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಲಿಕ್ಕೆ ಇಲ್ಲಿ ಪ್ಲಸ್ ಒಂದು ಐಕನ್ ಏನಿದೆ, ಈ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಅವೈಲೇಬಲ್ ಲ್ಯಾಂಗ್ವೇಜಸ್ ಎಲ್ಲ ಓಪನ್ ಆಗುತ್ತೆ. ಇದರಲ್ಲಿ ನಾವು ನುಡಿನ ಎನೇಬಲ್ ಮಾಡಬೇಕಾಗಿರೋದ್ರಿಂದ ಈ ಸರ್ಚ್ ಬಾಕ್ಸಲ್ಲಿ ನುಡಿ ಅಂಥೇಳಿ ಟೈಪ್ ಮಾಡಿ. ಈ ನುಡಿ ಐಕನ್ ಕಾಣಿಸುತ್ತೆ. ನುಡಿ ಐಕನ್ ಮೇಲೆ ಕ್ಲಿಕ್ ಮಾಡಿ ಆ್ಯಡ್ ಅಂತ ಹೇಳಿದ್ರೆ ನುಡಿ ಆ್ಯಡ್ ಆಗುತ್ತೆ. ಈಗ ಅದು ಆ್ಯಡ್ ಆಗಿದೆ ಅನ್ನೋದನ್ನು, ಎನೇಬಲ್ ಆಗಿದೆ ಅನ್ನೋದನ್ನು ಇದರಲ್ಲಿ ನೋಡ್ಬೋದು. ಇಲ್ಲಿ ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ಗೆ ಬಂದರೆ ಲ್ಯಾಂಗ್ವೇಜ್ ಪ್ರಿಫರೆನ್ಸಸ್ಸಲ್ಲಿ ನಾವು ಈಗ US ಫಸ್ಟ್ ಪ್ರಯಾರಿಟಿ ಇದೆ. ನಾನು ನುಡಿನ ಎನೇಬಲ್ ಮಾಡಬೇಕು ಅಂದರೆ ನುಡಿ ಐಕನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನುಡಿ ಎನೇಬಲ್ ಆಗಿದೆ. ಈಗ ನಾವು ಸುಲಭವಾಗಿ ನುಡಿ ಏನು ಯಾವುದೇ ಟೈಪಿಂಗ್ ಅಪ್ಲಿಕೇಶನ್ ಸಾಫ್ಟ್ವೇರ್ನಲ್ಲಿ ಬಳಸ್ಬೋದು. ಉದಾಹರಣೆಗೆ ಈಗ ನಾನು ಯಾವುದಾದ್ರೂ ಒಂದು ಟೈಪಿಂಗ್ ಅಪ್ಲಿಕೇಶನ್ ಸ್ಕ್ರಿಪ್ಟ್ ಅಪ್ಲಿಕೇಶನ್ಸ್ಗೆ ಹೋಗ್ತೇನೆ. ಅಪ್ಲಿಕೇಶನ್ಸಲ್ಲಿ ನೀವು ನೋಟ್ಸ್ ಬಳಸ್ಬೋದು, ನಿಮ್ಮಲ್ಲಿ
ಈಗ ಆಫೀಸ್ 365 ಈ ಥರದ್ದು ಯಾವುದಾದ್ರೂ ಆಫೀಸ್ ವರ್ಷನ್ ಇನ್ಸ್ಟಿಟ್ಯೂಸ್ ಮಾಡಿದರೆ ಆಫೀಸ್ ಟೂಲ್ಸ್ಗಳನ್ನು ಬಳಸ್ಬೋದು, ಮೈಕ್ರೋಸಾಫ್ಟ್ ವರ್ಡ್ ಈ ಥರದ್ದನ್ನು ಬಳಸ್ಬೋದು. ಇಲ್ಲಿ ನೋಟ್ಸ್ ನಾವು ಓಪನ್ ಮಾಡ್ಕೊತೀನಿ, ಒಂದು ಪೇಜ್ ಓಪನ್ ಆಗಿದೆ, ನ್ಯೂ ಪೇಜ್ ಓಪನ್ ಆಗಿದೆ. ಇಲ್ಲಿ ನೀವು ಕನ್ನಡವನ್ನು ಬಳಸ್ಬೋದು. ಇದಕ್ಕೆ ಸ್ವಲ್ಪ ಕಿಲಿಮಣೆ ವಿನ್ಯಾಸದ ಪರಿಚಯ ಇರಬೇಕಾಗುತ್ತೆ. ನಿಮಗೆ ಕಿಲಿಮಣೆ ವಿನ್ಯಾಸ ಗೊತ್ತಿಲ್ಲ ಅಂದರೆ ಮತ್ತೆ ಈ ಕನ್ನಡ ಗಣಕ ಪರಿಷತ್ನ ವೆಬ್ಸೈಟ್ನಲ್ಲಿ, ಅಧಿಕೃತ ವೆಬ್ಸೈಟ್ನಲ್ಲಿ ಕೀಲಿಮಣೆ ವಿನ್ಯಾಸ ಕೊಟ್ಟಿದ್ದಾರೆ. ಆ ಕೀಲಿಮಣೆ ವಿನ್ಯಾಸವನ್ನು ಉಪಯೋಗಿಸಿ ಬಳಸ್ತಾ ಹೋದರೆ ನಿಮಗೆ ಸ್ವಲ್ಪ ಸಮಯದಲ್ಲೇ ಸುಲಭವಾಗಿ ಕನ್ನಡವನ್ನು ಹೇಗೆ ನಾವು ಇಲ್ಲಿ ಟೈಪ್ ಮಾಡೋದು ಅನ್ನೋದು ಪರಿಚಯ ಆಗುತ್ತೆ. ಈಗ ನಾವು ಬಳಸೋಣ. ಉದಾಹರಣೆಗೆ ಕನ್ನಡ ಇದು ಫಾಂಟ್ ಸೈಜ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ. ಸಾಕನ್ಸುತ್ತೆ. ಈಗ ನೋಡಿ ಕನ್ನಡ ಏನೇ ಕನ್ನಡ ಏನೇ ಕುಣಿದಾಡುವುದೆನ್ನದೆ, ಹೀಗೆ ನೀವು ಕನ್ನಡವನ್ನು ಸುಲಭವಾಗಿ ಟೈಪ್ ಮಾಡ್ಬೋದು, ಕನ್ನಡವನ್ನು ಬಳಸ್ಬೋದು. ಕನ್ನಡ ಬಳಸಿ, ಕನ್ನಡ ಉಳಿಸಿ. ಧನ್ಯವಾದಗಳು.